ನಟ ದರ್ಶನ್ ಶೋಕಿ ಬೆಂಗಾವಲು ಸಿಬ್ಬಂದಿಗೆ ನೋಟಿಸ್. ದರ್ಶನ್ ವಿಚಾರದಲ್ಲಿ ಬೆಂಗಾವಲು ಸಿಬ್ಬಂದಿ ಎಡವಟ್ಟು. ಸ್ಟೈಲಿಶ್ ಲುಕ್ ನಲ್ಲಿ ದರ್ಶನ್ ಅನ್ನ ಕರ್ಕೊಂಡು ಬಂದಿದ್ದಕ್ಕೆ ನೋಟಿಸ್ ನೀಡಲಾಗಿದೆ. ನೋಡಿ, ಎಡವಟ್ಟುಗಳ ಮೇಲೆ ಎಡವಟ್ಟುಗಳು ಮಾಡ್ಕೊಳ್ತಾ ಇದಾರೆ ಸಿಬ್ಬಂದಿ. ದರ್ಶನ್ ವಿಚಾರದಲ್ಲಿ ಸ್ಟೈಲಿಶ್ ಲುಕ್ ನಲ್ಲಿ, ಒಳ್ಳೆ ರೆಸಾರ್ಟ್ ಹೋಗೋ ತರ ಲುಕ್ ನಲ್ಲಿ ದರ್ಶನ್ ಅನ್ನ ಕರ್ಕೊಂಡು ಬಂದಿರೋದಕ್ಕೆ ನೋಟಿಸ್ ನೀಡಲಾಗಿದೆ. ಉತ್ತರ ವಲಯ ಡಿಸಿಪಿ ನೋಟಿಸ್ ನೀಡೋದಕ್ಕೆ ಈಗ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಪವರ್ ಟಿವಿ ವರದಿ ಬೆನ್ನಲ್ಲೇ ನೋಟಿಸ್ ನೀಡೋದಕ್ಕೆ ನಿರ್ಧರಿಸಲಾಗಿದೆ. ಟೀ ಶರ್ಟ್ ನ ಕಾಲರ್ ಅಲ್ಲಿ ಕೂಲಿಂಗ್ ಗ್ಲಾಸು, ಕೈಯಲ್ಲಿ ವಾಟರ್ ಬಾಟಲ್, ಇನ್ನೊಂದು ಕಡೆ ಫುಲ್ ಓವರ್. ಸೊ ನೋಟಿಸ್ ನೀಡಬೇಕು ಅಂತ ಉತ್ತರ ವಲಯ ಡಿಜಿಪಿ ಈಗ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಪವರ್ ಟಿವಿಯ ವರದಿ ಬೆನ್ನಲ್ಲೇ ನೋಟಿಸ್ ನೀಡೋದಕ್ಕೆ ನಿರ್ಧರಿಸಲಾಗಿದೆ. ಬೆಂಗಾವಲು ಸಿಬ್ಬಂದಿಗೆ ನೋಟಿಸ್ ನೀಡೋದಕ್ಕೆ ಈಗ ತಯಾರಿ ನಡೀತಾ ಇದೆ. ದರ್ಶನ್ ಅನ್ನ ಸ್ಟೈಲಿಶ್ ಲುಕ್ ನಲ್ಲಿ ಕರ್ಕೊಂಡು ಬಂದಿದ್ದಕ್ಕೆ, ದರ್ಶನ್ ವಿಚಾರದಲ್ಲಿ ಬೆಂಗಾವಲು ಸಿಬ್ಬಂದಿ ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ. ಪ್ರಕರಣ ಸಂಬಂಧ ಮತ್ತಷ್ಟು ವಿಚಾರಣೆಯನ್ನ ನಡೆಸಬೇಕಾಗಿದೆ. ಖಾಕಿ ದರ್ಶನ್ ವಿರುದ್ಧ ದಾಖಲಾಗಿತ್ತಲ್ಲ ರಾಜಾತಿಥ್ಯ ವಿಚಾರವಾಗಿ, ಆ ಪ್ರಕರಣಗಳ ತನಿಖೆಯನ್ನ ಚುರುಕುಗೊಳಿಸಲಾಗಿದೆ. ದರ್ಶನ್ ವಿಚಾರಣೆ ಮಾಡಿ ಸ್ಥಳ ಮಹಜರನ್ನ ಪೊಲೀಸರು ಮಾಡಿದ್ದಾರೆ. ಪ್ರಕರಣ ಸಂಬಂಧ ಮತ್ತಷ್ಟು ವಿಚಾರಣೆಯನ್ನ ಪೊಲೀಸರು ನಡೆಸಬೇಕಾಗಿದೆ. ಹೀಗಾಗಿ ಕೋರ್ಟ್ ನಿಂದ ಒಂದು ತಿಂಗಳ ಅನುಮತಿಯನ್ನ ಪೊಲೀಸರು ಪಡ್ಕೊಂಡಿದ್ದಾರೆ. ಬಳ್ಳಾರಿ ಜೈಲಿಗೂ ಕೂಡ ತೆರಳಿ ವಿಚಾರಣೆಯನ್ನ ಪೊಲೀಸರು ಮಾಡಲಿದ್ದಾರೆ. ಏಕೆಂದ್ರೆ ದರ್ಶನ್ ಈಗ ಅಲ್ಲಿರೋದ್ರಿಂದ ಬಳ್ಳಾರಿ ಜೈಲಿಗೂ ಕೂಡ ತೆರಳಿ ವಿಚಾರಣೆಯನ್ನ ಪೊಲೀಸರು ನಡೆಸಲಿದ್ದಾರೆ. ಕೈಯಲ್ಲಿ ಸಿಗರೇಟ್ ಇಟ್ಕೊಂಡಿರೋದಿರಬಹುದು, ಅಥವಾ ಮಗ್ ಇಟ್ಕೊಂಡಿದ್ದಿರಬಹುದು, ಅಥವಾ ವಿಡಿಯೋ ಕಾಲ್ ಮಾಡಿದಂಥ ಪ್ರಕರಣ ಇರಬಹುದು. ದರ್ಶನ್ ಹೇಳಿಕೆ ಮೇರೆಗೆ ವಿಲ್ಸನ್ ಗಾರ್ಡನ್ ನಾಗನ ವಿಚಾರಣೆಯನ್ನ ಕೂಡ ಮಾಡಲಾಗುತ್ತೆ. ಲಾನ್ ನಲ್ಲಿ ಕೂತು ಸಿಗರೇಟ್ ಸೇದಿದಂತಹ ಫೋಟೋ ಬಗ್ಗೆ ವಿಚಾರಿಸಲಾಗುತ್ತೆ ವಿಲ್ಸನ್ ಗಾರ್ಡನ್ ನಾಗನ ಬಳಿ. ರೌಡಿ ನಾಗನ ವಿಚಾರಣೆಯನ್ನ ಪೊಲೀಸರ ತಂಡ ಈಗ ನಡೆಸಬೇಕಾಗಿದೆ. ಜೈಲಿನ ರೂಲ್ಸ್ ಪಾಲನೆ ಮಾಡದಿರೋ ಬಗ್ಗೆ ಖಾಕಿ ವಿಚಾರಣೆ ನಡೆಸುತ್ತೆ. ಕಾಫಿ ಮಗ್ ಕೊಟ್ಟೋರು ಯಾರು, ಸಿಗರೇಟ್ ಕೊಟ್ಟೋರು ಯಾರು, ಈ ಎಲ್ಲದರ ಬಗ್ಗೆಯೂ ಕೂಡ ತನಿಖೆಗೆ ಈಗ ಪೊಲೀಸರು ಮುಂದಾಗಿದ್ದಾರೆ. ಇದೇ ವಿಚಾರಕ್ಕೆ ದರ್ಶನ್ ಅನ್ನ ವಿಚಾರಣೆ ಮಾಡಿದಂತಹ ಸಂದರ್ಭದಲ್ಲಿ ಸಿಗರೇಟ್ ತಂದು ಕೊಟ್ಟಿದ್ದು ರೌಡಿ ನಾಗ ಅನ್ನುವಂಥ ಮಾಹಿತಿಯನ್ನ ದರ್ಶನ್ ನೀಡಿದ್ರು. ದರ್ಶನ್ ನೀಡಿರುವಂತಹ ಮಾಹಿತಿಯ ಆಧಾರದ ಮೇಲೆಗೆ ಈಗ ವಿಲ್ಸನ್ ಗಾರ್ಡನ್ ನಾಗನ ವಿಚಾರಣೆಯನ್ನ ಕೂಡ ಖಾಕಿ ನಡೆಸಬೇಕಾಗಿದೆ. ಆ ಮಗ್ಗನ್ನ ತಂದು ಕೊಟ್ಟಿದ್ಯಾರು, ಅಥವಾ ವಿಡಿಯೋ ಕಾಲ್ ಮಾಡಿದ್ಯಾರು, ಸಿಗರೇಟ್ ಕೊಟ್ಟಿದ್ಯಾರು, ಇದೆಲ್ಲ ವಿಚಾರಕ್ಕೂ ಕೂಡ ದರ್ಶನ್ ಮಾಹಿತಿಯನ್ನ ನೀಡಿದ್ರು. ನನ್ನ ಪಾಡಿಗೆ ಅವ್ರು ಕ್ರಿಕೆಟ್ ಆಡ್ತಾ ಇದ್ರು, ನನ್ನ ಕರೆದ್ರು, ನಾನು ಕೂತ್ಕೊಂಡೆ ಅಷ್ಟೇನೆ. ಸಿಗರೇಟ್ ತಂದ್ಕೊಟ್ಟಿದ್ದು ನಾಗ ಅಂತ ದರ್ಶನ್ ಮಾಹಿತಿ ನೀಡಿದ್ರು. ದರ್ಶನ್ ನೀಡಿರುವಂತಹ ಮಾಹಿತಿ ಆಧಾರದ ಮೇಲೆ ಈಗ ರೌಡಿ ನಾಗನ ವಿಚಾರಣೆಯನ್ನ ಪೊಲೀಸರ ತಂಡ ನಡೆಸಬೇಕಾಗಿದೆ. ಇನ್ನೊಂದಷ್ಟು ವಿಚಾರಣೆಗಳು ನಡೆಸೋ ಬಾಕಿ ಇರೋದ್ರಿಂದ ಬಳ್ಳಾರಿಗೂ ಕೂಡ ತೆರಳಿ ದರ್ಶನ್ ಅನ್ನ ಮತ್ತಷ್ಟು ವಿಚಾರಣೆ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ.